Jai Shri Gurudev, my dear students, let us discuss the 2 marks questions from the first chapter, okay, relations and functions. So this is the first question. See, define the binary operation. Let star be a binary onion defined by A star B is equals to LCM of A and B and find a 5 star 7. So binary operation already now discuss. What is a binary operation? Definition first bariyana. So this is a 2 marks question. Definition ke 1 mark rute. If you find 5 star 7, you'll get 1 mark. Okay, so this is a passing package, this one. Okay, that's why you have to learn, my dear students, don't neglect. So first definition bariyana, binary operation. Again, binary operation, a binary operation star on set A, other set talk about, already explained in last video, on set A is a function, is a function star, from A cross A to A in the other function agatha for this binary operation star irbeko on set A and irbeko is a function of the current spec in the elegant current spec. Okay, so you'll get sure 1 mark. Okay, 1 mark. Next, illin go design and observe madidra ille n natural numbers n. So first A star B is equals to LCM of not illicotidana LCM of A and B kodidana LCM of A and B kodidane. So A comma B belongs to natural numbers kodidane. Marks. So now you calculate 5 star 7. 5 star 7. 5 star 7 A star B means LCM of A and B. 5 star 7 means LCM of 5 and 7. 5 and 7 LCM in agate. Where to pray odd numbers are. Prime numbers kuda. So idike common factor illa. So therefore least common multiple irbeku. So therefore 5 7 ja 35. So this is the answer for this question, very important. So next question number 2 in the passing page. Let star be a binary operation on Q means rational numbers, defined by A star B is equals to AB by 2. For all a comma b belongs to q, show that star is associative and the prove madana. Okay, associative antandre eno, a star b star c is equals to a star b star c antalva. So very important question, associative gurtichukoli, commutative associative identity. Okay, so associative prove madbeku antadre, let us write all these things. Okay, nodi first in badina AB by 2 nodidra a comma b for all a comma b belongs to q tagona. So already given a star b kotidana avane, a star b is equals to AB by 2. So ivella baribek, main important. Okay, so id binary operation adu kotidana, associative madu. So associative antadre eno, first tagondre nodi, a star b star c, this is first one. Not either a star b star c. So a star b already given, this bracket is given. So a star b already put it, ab by 2 star c. So a star b already written, no? Star c. So now again ಇಲ್ಲಿ ಇವಾಗ ಇದನ್ನೆಲ್ಲ ಎ ಬಿ ಬೈ ಟು ನ ಎ ಅಂತ ಕನ್ಸಿಡರ್ ಮಾಡ್ಬೇಕು ನೋಡಿ, ಎ ಬಿ ಬೈ ಟು ನ ಎ ಅಂತ, ಇದನ್ನೆಲ್ಲ ಬಿ ಅಂತ ಹೋಗ್ಬೇಕು. ಸೊ ಇದು ಫಸ್ಟ್ ಒನ್, ಇದು ಸೆಕೆಂಡ್ ಒನ್. ಸೊ ಇವಾಗ ಫಸ್ಟ್ ಒನ್ ಸೆಕೆಂಡ್ ಒನ್ ನೋಡಿದಿರಾ, ಇಲ್ಲಿ ಫಸ್ಟ್ ಒನ್ ಇದು ಸೆಕೆಂಡ್ ಒನ್. ಏನಿರೋದು ಕಂಡೀಷನು, ಫಸ್ಟ್ ಒನ್ ಇಂಟು ಸೆಕೆಂಡ್ ಒನ್ ಡಿವೈಡ್ ಬೈ ಟು ಅಲ್ವಾ. ಇವಾಗ ಫಸ್ಟ್ ಒನ್ ಏನೋ ಇದು, ಇದೆಲ್ಲ ಸೇರ್ಕೊಂಡು ಫಸ್ಟ್ ಒನ್, ಇದೆಲ್ಲ ಸೇರ್ಕೊಂಡು ಸೆಕೆಂಡ್ ಒನ್. ಸೊ ದೇರ್ ಫಾರ್ ವಿ ಕ್ಯಾನ್ ರೈಟ್ ಫಸ್ಟ್ ಒನ್ ಇಂಟು ಸೆಕೆಂಡ್ ಒನ್ ಡಿವೈಡೆಡ್ ಬೈ ಟು ಮತ್ತೆ. ಓಕೆನಾ? ಸೊ ಇವಾಗ ಏನಾಗುತ್ತೆ, ಮಲ್ಟಿಪ್ಲಿಕೇಶನ್ ಮಾಡಿಬಿಡಿ, ಎ ಬಿ ಸಿ. So A B C divided by illon 2 cancel martar solpa jana, don't cancel my dear students, idun melgade ulta agadaga 1 by 2 barthe, so 4 barthe, A B C by 4. Very important question, ee tara neevu simplify madbeku. Ond bandide andre innond easy nodi, A star second one,
ಎ ಸ್ಟಾರ್ ಬಿ ಸ್ಟಾರ್ ಸಿ ಮಾಡೋಣ. ಎ ಸ್ಟಾರ್ ಬಿ ಸ್ಟಾರ್ ಸಿ ಮಾಡಿದ್ರೆ ಏನು ಬರ್ತೀನಿ ನೋಡಿ, ಎ ಸ್ಟಾರ್ ಹಂಗೆ ಬರೀರಿ, ಬ್ರಾಕೆಟ್ ಪಾರ್ಟ್ ಇರೋದೇನು ಬಿ ಸ್ಟಾರ್ ಸಿನ. ಸೊ ಫಸ್ಟ್ ಒನ್ ಸೆಕೆಂಡ್ ಒನ್, ಇವಾಗ ಇದು ಫಸ್ಟ್ ಒನ್ ಸೆಕೆಂಡ್ ಒನ್ ಬೈ ಟೂನ. ಸೊ ಫಸ್ಟ್ ಒನ್ ಸೆಕೆಂಡ್ ಒನ್ ಡಿವೈಡೆಡ್ ಬೈ ಟು ಹಂಗೆ ಅಂತ ಥಿಂಕ್ ಮಾಡಬೇಕು. ಓಕೆ, ಇವಾಗ ಏನಾಯಿತು, ಸ್ಟಾರ್ ಬಂದಿದ್ದ, ಈ ಸ್ಟಾರ್ಗೆ ಈ ಸೈಡ್ ಇರೋದು ಇದು ಫಸ್ಟ್ ಒನ್ನು, ಸ್ಟಾರ್ಗೆ ಈ ಸೈಡ್ ಇರೋದು ಇದು ಸೆಕೆಂಡ್ ಒನ್. ಓಕೆನಾ, ಫಸ್ಟ್ ಒನ್ ಇಂಟು ಸೆಕೆಂಡ್ ಒನ್ ಡಿವೈಡ್ ಬೈ ಟು. ಮತ್ತೆ ಸೊ ಎ ಇಂಟು ಬಿ ಸಿ ಬೈ ಬಿ ಸಿ ಬೈ ಟು ಹೋಲ್ ಡಿವೈಡೆಡ್ ಬೈ ಟು. ನೋಡಿದ್ರೆ ಎಷ್ಟು ಈಜಿ ಆಗಿದೆ ನೋಡಿದ್ರೆ, ಸೇಮ್ ಇದು ಸೇಮ್ ಸೇಮ್ ಬರೀರಿ, ಎ ಬಿ ಸಿ ಬೈ ಫೋರ್ ಸಿ. ವೆರಿ ಈಸಿ ನೋಡಿದ್ರಾ, ಇಷ್ಟು ಈಸಿಯಾಗಿ ಯಾವ ಪ್ರಾಬ್ಲಮ್ ಇರಲ್ಲ. ಸೊ ವೆರಿ ಮೈ ಡಿಯರ್ ಸ್ಟೂಡೆಂಟ್ಸ್, ಪ್ಲೀಸ್ ಲರ್ನ್ ದೀಸ್ ಥಿಂಗ್ಸ್. ಎ ಸ್ಟಾರ್ ಇವಾಗ ಏನಾಗುತ್ತೆ, ಎರಡು ಸೇಮಾ ಸೇಮಾ, ಎ ಸ್ಟಾರ್ ಬಿ ಸ್ಟಾರ್ ಸಿ ಇಸ್ ಈಕ್ವಲ್ಸ್ ಟು ಎ ಸ್ಟಾರ್ ಬಿ ಸ್ಟಾರ್ ಸಿ ಆಗುತ್ತೆ ನೋಡಿದ್ರಾ. ಸೊ ದೇರ್ ಫೋರ್ ಸ್ಟಾರ್ ಈಸ್ ವಾಟ್, ಸ್ಟಾರ್ ಈಸ್ ಅಸೋಸಿಯೇಟಿವ್. ವೆರಿ ನೈಸ್, ಗುಡ್, ಈ ಥರ ನೀವು ಕಲ್ತ್ಕೊಳ್ಳಿ. ವೆರಿ ವೆರಿ ಈಸಿ ಪ್ರಾಬ್ಲಮ್, ಸ್ಟಾರ್ ಈಸ್ ಅಸೋಸಿಯೇಟಿವ್ ನೋಡಿದ್ದೀರಾ. ಸೊ ಎ ಸ್ಟಾರ್ ಬಿ ಸ್ಟಾರ್ ಸಿ, ಎ ಸ್ಟಾರ್ ಬಿ ಸ್ಟಾರ್ ಸಿ ಕ್ಯಾಲ್ಕುಲೇಟ್ ಮಾಡಿದ್ದೀವಿ, ಎ ಸ್ಟಾರ್ ಬಿ ಸ್ಟಾರ್ ಸಿ ಕ್ಯಾಲ್ಕುಲೇಟ್ ಮಾಡಿದ್ದೀವಿ, ಬೋತ್ ಆರ್ ಸೇಮ್ ಅಂತ ನಾವು ಪ್ರೂವ್ ಮಾಡಿದ್ದೀವಿ. ಸೊ ದೇರ್ಫಾರ್ ಅಸೋಸಿಯೇಟ್ ಆಗುತ್ತೆ. ಓಕೆನಾ. ಸೊ ಐ ಡಿಯರ್ ಸ್ಟೂಡೆಂಟ್ಸ್, ನೆಕ್ಸ್ಟ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವೆಶನ್. ನೆಕ್ಸ್ಟ್ ಕ್ವೆಶನ್ ಹೋಗೋಣ. ಸಿ ಕ್ವೆಶನ್ ನಂಬರ್ ತ್ರೀ, ಆನ್ ಆರ್ ಸ್ಟಾರ್, ಆನ್ ಆರ್ ಸ್ಟಾರ್ ಈಸ್ ಡಿಫೈನ್ಡ್ ಬೈ ಎ ಸ್ಟಾರ್ ಬಿ ಈಸ್ ಈಕ್ವಲ್ಸ್ ಟು ಎ ಪ್ಲಸ್ ಬಿ ಬೈ ಟು, ಎ ಪ್ಲಸ್ ಬಿ ಬೈ ಟು ವೆರಿಫೈ ವೆದರ್ ಈಸ್ ಅಸೋಸಿಯೇಟಿವ್. ಸೇಮ್ ಸೇಮ್ ಥರನೇ ಅಸೋಸಿಯೇಟಿವ್, ಎ ಸ್ಟಾರ್ ಬಿ ಸ್ಟಾರ್ ಸಿ ಈಸ್ ಈಕ್ವಲ್ಸ್ ಟು ಎ ಸ್ಟಾರ್ ಬಿ ಸ್ಟಾರ್ ಸಿನ ಪ್ರೂವ್ ಮಾಡೋಣ. ಸೊ ಎ ಸ್ಟಾರ್ ಬಿ ಕೊಟ್ಟಿದ್ದಾನ, ಎ ಯಾವ್ದು ಇವಾಗ ಸೆಟ್ಟು, ಆರ್ ಸ್ಟಾರ್, ಆರ್ ಸ್ಟಾರ್ ಅಂತಂದ್ರೆ ಏನು ಕೊಟ್ಟಿದ್ದಾನ ನೋಡಿ, ಎ ಬರೆಯೋಣ ಆನ್ಸರ್ ನೋಡಿ ಆನ್ಸರ್. ಓಕೆ, ಈ ಆರ್ ಎ ಸ್ಟಾರ್ ಬಿ ಇಸ್ ಈಕ್ವಲ್ಸ್ ಟು ಎ ಪ್ಲಸ್ ಬಿ ಡಿವೈಡೆಡ್ ಬೈ ಟು ತೊಗೊಂಬ. ಸೊ ಎ ಕಮಾ ಬಿ, ವೇರ್ ಎ ಕಮಾ ಬಿ ಬಿಲಾಂಗ್ಸ್ ಟು ಆರ್ ಸ್ಟಾರ್ ಅಂತ ಬರೀಬಿಡಿ, ಸ್ಟಿಲ್ ಅದಕ್ಕೂ ಕಾಮನ್. ಸೊ ಅಲ್ಲಿ ಏನು ಸೆಟ್ ಕೊಟ್ಟಿರ್ತಾನೆ ಅದು ತೊಗೋಬೇಕು. ಸೊ ಇನ್ನು ಪ್ರೀವಿಯಸ್ಲಿ ಕ್ಯೂ ಅಂತ ಕೊಟ್ಟಿದ್ದೆ ನೋಡಿದ್ರೆ ಕ್ಯೂ ಅಂತ ಬರ್ತಿದ್ದೀವಿ, ನಾವು ಇಲ್ಲಿ ಆರ್ ಸ್ಟಾರ್ ಅಂತ ಬರೀಬೇಕು ಅಷ್ಟೇ. ಓಕೆನಾ. ಸೊ ನಾವು ಚೇಂಜ್ ಇಟ್ ಇವಾಗ ಏನು ಅಸೋಸಿಯೇಟ್ ಅಂತಂದ್ರೆ ಏನು ಸೇಮ್ ಕಂಡೀಷನ್, ಲಾಸ್ಟ್ ಲಾಸ್ಟ್ ಈಗ ಲಾಸ್ಟ್ ಪ್ರಾಬ್ಲಮ್ ಮಾಡ್ತಾರೆ ಅದು ಸೇಮ್. ನೋಡಿ ಏನು ತೊಗೋಣ, ಎ ಸ್ಟಾರ್ ಬಿ ಸ್ಟಾರ್ ಸಿ, ಎ ಸ್ಟಾರ್ ಬಿ ಸ್ಟಾರ್ ಸಿ ಇದೀಗ ಅಷ್ಟು ಏನು ಮಾಡೋಣ, ಎ ಸ್ಟಾರ್ ಬಿ ಆಲ್ರೆಡಿ ಗಿವೆನ್ ನಾವು ನೋಡಿ, ಎ ಪ್ಲಸ್ ಬಿ ಡಿವೈಡೆಡ್ ಬೈ ಟು ಅದಂಗೆ ಬರೀರಿ, ಅದನ್ನು ಬ್ರಾಕೆಟ್ ಹಾಕ್ಬಿಡಿ. ಸ್ಟಾರ್ ಇದೆ ಮತ್ತೆ ಸ್ಟಾರ್ ಹಂಗೆ ಬರೀರಿ, ಸಿ ಇದೆ ಸಿ ಹಂಗೆ ಬರೀರಿ. ಇವಾಗ ಸಿಸ್ಟಮ್ ನೀವು ಹ್ಯಾವ್ ಟು ಅಂಡರ್ಸ್ಟುಡ್ ದ ಸಿಸ್ಟಮ್. ವಾಟ್ ಇಸ್ ಸಿಸ್ಟಮ್? ಫಸ್ಟ್ ಎಲಿಮೆಂಟ್ ಅದು ಸೆಕೆಂಡ್ ಎಲಿಮೆಂಟ್ ಥರ ಟ್ರೀಟ್ ಮಾಡಬೇಕು. ಫಸ್ಟ್ ಎಲಿಮೆಂಟ್ ಇಂಟು ಸೆಕೆಂಡ್ ಎಲಿಮೆಂಟ್, ಫಸ್ಟ್ ಎಲಿಮೆಂಟ್ ನೋಡಿದ್ವಿ, ಫಸ್ಟ್ ಎಲಿಮೆಂಟ್ ಸೆಕೆಂಡ್ ಎಲಿಮೆಂಟ್, ಫಸ್ಟ್ ಎಲಿಮೆಂಟ್ ಸ್ಟಾರ್ ಸೆಕೆಂಡ್ ಎಲಿಮೆಂಟ್ ಹಿಂಗೆ ತಿಂಕ್ ಮಾಡಿದೆ. ಫಸ್ಟ್ ಎಲಿಮೆಂಟ್ ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಡಿವೈಡ್ ಬೈ ಟು ಹಂಗಿದೆ ತಿಂಕ್ ಮಾಡ್ಬೇಕು. ಇವಾಗ ನೋಡಿ ಅದು ಇವಾಗ ನಾವು ವಾಟ್ ಇಸ್ ದ ಫಸ್ಟ್ ಎಲಿಮೆಂಟ್, ದಿಸ್ ಇಸ್ ದ ಫಸ್ಟ್ ಎಲಿಮೆಂಟ್, ಎ ಪ್ಲಸ್ ಬಿ ಡಿವೈಡೆಡ್ ಬೈ ಟು ಇಸ್ ದ ಫಸ್ಟ್ ಎಲಿಮೆಂಟ್, ಇದೆಲ್ಲ ಫಸ್ಟ್ ಎಲಿಮೆಂಟ್ ಥರ ತಿಂಕ್ ಮಾಡಿ, ಇದೆಲ್ಲ ಸೆಕೆಂಡ್ ಎಲಿಮೆಂಟ್, ಇನ್ ಬಿಟ್ವೀನ್ ದೀಸ್ ಟು ಸ್ಟಾರ್ ಈಸ್ ದೇ, ಲೈಕ್ ದ್ಯಾಟ್ ಯು ಹ್ಯಾಡ್ ಟು ಥಿಂಕ್ ಮೈ ಡಿಯರ್ ಸ್ಟೂಡೆಂಟ್. ಸೊ ಇವಾಗ ವಾಟ್ ಇಸ್ ದ ಸಿಸ್ಟಮ್? ಫಸ್ಟ್ ಎಲಿಮೆಂಟ್ ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಡಿವೈಡೆಡ್ ಬೈ ಟು. ಸೊ ಆ ಥರನ ಬರೀರಿ. ಫಸ್ಟ್ ಎಲಿಮೆಂಟ್ ಏನು ಇವಾಗ, ಎ ಪ್ಲಸ್ ಬಿ ಡಿವೈಡೆಡ್ ಬೈ ಟು ಇದು ಫಸ್ಟ್ ಎಲಿಮೆಂಟ್, ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಅಂದರೆ ಸಿ ಸಿ ಡಿವೈಡೆಡ್ ಬೈ ಟು, ಆ ಥರ ಬರೀಬೇಕು. ನೋಡಿದ್ರೆ ಆ ಥಿಂಕಿಂಗ್ಲಿ ಥಿಂಕಿಂಗ್ ಲೆವೆಲ್ ಹ್ಯಾಡ್ ಟು ಡೆವಲಪ್ ಲೈಕ್ ದ್ಯಾಟ್, ಈ ಥರ ನೀವು ಥಿಂಕಿಂಗ್ ಲೆವೆಲ್ನ ಡೆವಲಪ್ ಮಾಡ್ಕೋಬೇಕು. ಓಕೆನಾ. ನೆಕ್ಸ್ಟ್ ಏನು ಮಾಡೋಣ, ಇದನ್ನು ಸಿಂಪ್ಲಿಫೈ ಮಾಡಿ. ಸೊ ದೇರ್ ಫೋರ್ ನೋಡಿ, ಇವಾಗ ಟೂನ ಈ ಈ ಮೇಲ್ಗಡೆ ಟೂ ಇದೆಲ್ವ ನೋಡಿ, ಎಲ್ ಸಿ ಎಮ್ ಇದೆ, ಇದು ಟೂ ತೊಗೊಳ್ಳಿ, ಈ ಟೂ ಮೇಲ್ಗಡೆ ಟೂನ. ಸೊ ಅದು ಎಲ್ ಸಿ ಎಮ್ ತೊಗೊಳ್ಳಿ, ಎಲ್ ಸಿ ಎಮ್ ತೊಗೊಂಡ್ರೆ ಏನಾಗುತ್ತೆ, ಎ ಪ್ಲಸ್ ಬಿ ಎ ಪ್ಲಸ್ ಬಿ ಪ್ಲಸ್ ಏನಾಗುತ್ತೆ, ಇದನ್ನು ಟೂ ಸಿ ಆಗುತ್ತೆ, ಇದು ಇದು ಟೂ ಸಿ ಆಗುತ್ತೆ. ಸೊ ದೇರ್ ಫೋರ್ ರೈಟ್ ಆನ್ ಟೂ ಸಿ. ಓಕೆ, ಇನ್ನೊಂದು ಟೂ ಇದಲ್ವ, ಇದು ಇನ್ನೊಂದು ಟೂ ಇಲ್ಲಿ ಬರೀರಿ, ಇಂಟು ಟೂ ಇಂಟು ಟೂ. ಸೊ ನಾವು ಇಟ್ ವಿಲ್ ಬಿಕಮ್ಸ್ ವಾಟ್, ಎ ಪ್ಲಸ್ ಬಿ ಪ್ಲಸ್ ಟೂ ಸಿ, ಟೂ ಸಿ ಡಿವೈಡೆಡ್ ಬೈ ಫೋರ್ ಆಗುತ್ತೆ, ಡಿವೈಡೆಡ್ ಬೈ ಫೋರ್. ಸೊ ಲೈಕ್ ದ್ಯಾಟ್ ಯು ಹ್ಯಾಡ್ ಟು ಸಿಂಪ್ಲಿಫೈ. ನೋಡಿದರೆ ಎಷ್ಟು ಈಸಿಯಾಗಿದೆ, ನೀವು ಫಸ್ಟ್ ಎಲಿಮೆಂಟ್ ಸೆಕೆಂಡ್ ಎಲಿಮೆಂಟ್ ಅಂತ ಟ್ರೀಟ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಅರ್ಥ ಆಗುತ್ತೆ, ಅದರ್ವೈಸ್ ಇಟ್ ಈಸ್ ಡಿಫಿಕಲ್ಟ್. ಓಕೆ, ನಾವು ನೆಕ್ಸ್ಟ್ ನೋಡಿದ್ರ ನೀವು ಅಂಡರ್ಸ್ಟೋಡ್, ಎ ಪ್ಲಸ್ ಬಿ ಪ್ಲಸ್ ಟೂ ಸಿ ಬೈ ಫೋರ್ ಬಂದಿದೆ. ಓಕೆನಾ. ಸೊ ಇಲ್ಲಿ ಟೂಗೆ ಇಲ್ಲಿಲ್ಲ ನೋಡಿದ್ದೀರಾ, ಅದಕ್ಕೋಸ್ಕರ ಇದು ಟೂ ಸಿ ಆಗುತ್ತೆ. ಸೊ ಸಿಗೆ ಡಿವೈಡ್ ಬೈ ಟೂ ಇಲ್ಲ. ನಾವು ಸೆಕೆಂಡ್ ಒನ್ ಹೋಗೋಣ, ಸೆಕೆಂಡ್ ಒನ್, ಸೆಕೆಂಡ್ ಒನ್ ಏನು ಸರ್ ಅಂತಂದ್ರೆ ನೋಡಿ, ಸೆಕೆಂಡ್ ಒನ್ ಎ ಸ್ಟಾರ್ ಬಿ ಸ್ಟಾರ್ ಸಿ ಮಾಡಬೇಕು, ಎ ಸ್ಟಾರ್ ಬಿ ಸ್ಟಾರ್ ಸಿ ಮಾಡಬೇಕು. ಓಕೆನಾ. ಎ ಸ್ಟಾರ್ ಬಿ ಸ್ಟಾರ್ ಸಿ ಅಂದರೆ ಏನು ಸರ್ ಅಂತಂದರೆ ನೋಡಿ, ಇಲ್ಲಿಂದ ಇಲ್ಲಿ ಮಾಡ್ತೀನಿ ನೋಡಿ, ಇಲ್ಲೇ ಮಾಡಿ. ಸೊ ಎ ಸ್ಟಾರ್ ಹಂಗೆ ಬರೀ, ಸಪರೇಟ್ ಆಗಿದೆ, ಎ ಸ್ಟಾರ್ ಕೀಪ್ ಇಟ್ ಸೇಮ್ ಅಂತ. ಬಿ ಸ್ಟಾರ್ ಸಿನ ಇವಾಗ ಫಸ್ಟ್ ಎಲಿಮೆಂಟ್, ವಾಟ್ ಈಸ್ ದ ಫಸ್ಟ್ ಎಲಿಮೆಂಟ್ ಬಿ, ಸೆಕೆಂಡ್ ಎಲಿಮೆಂಟ್ ಸಿ, ವಾಟ್ ಈಸ್ ದ ಸಿಸ್ಟಮ್ ನೋಡಿ, ಫಸ್ಟ್ ಎಲಿಮೆಂಟ್ ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಬೈ ಟು, ಫಸ್ಟ್ ಎಲಿಮೆಂಟ್ ಪ್ಲಸ್
ಸೆಕೆಂಡ್ ಎಲಿಮೆಂಟ್ ಫಸ್ಟ್ ಎಲಿಮೆಂಟ್ ಸೆಕೆಂಡ್ ಎಲಿಮೆಂಟ್ ಬೈ ಟು ನೋಡಿದ್ರೆ ಆ ಥರ ಥಿಂಕ್ ಮಾಡಬೇಕು. ಇದೆಲ್ಲ ಇವಾಗ ಅನದರ್ ಸೆಕೆಂಡ್ ಎಲಿಮೆಂಟ್ ಆಗೋಯ್ತು ಇವಾಗ. ಇದು ಇವಾಗ ಫಸ್ಟ್ ನಾವು ಇಟ್ ಈಸ್ ಫಸ್ಟ್ ಎಲಿಮೆಂಟ್ ಸ್ಟಾರ್ ಸೆಕೆಂಡ್ ಎಲಿಮೆಂಟ್ ಓಕೆ. ದಟ್ ಈಸ್ ದ ಸಿಸ್ಟಮ್ ಫಸ್ಟ್ ಎಲಿಮೆಂಟ್ ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಡಿವೈಡೆಡ್ ಬೈ ಟು ಆ ಥರ ಥಿಂಕ್ ಮಾಡಬೇಕು. ಸೊ ಏನಾಗುತ್ತೆ ನೋಡಿ, ಎ ಪ್ಲಸ್ ಫಸ್ಟ್ ಎಲಿಮೆಂಟ್ ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಬಿ ಪ್ಲಸ್ ಸಿ ಬೈ ಟು ಹೋಲ್ ಡಿವೈಡೆಡ್ ಬೈ ಟು. ನೋಡಿ ಈ ಥರ ಥಿಂಕ್ ಮಾಡಬೇಕು ನೀವು ಓಕೆನಾ. ನಾವು ಈ ಸಿಂಪ್ಲಿಫೈಡ್ ನೋಡಿ, ಟೂ ಎಲ್ ಸಿ ಎಮ್ ಮೇಲ್ಗಡೆ. ಸೊ ನ್ಯೂಮರೇಟರ್ ಟೂ ಇದಲ್ವಾ, ದಟ್ ಟೂ ಈಸ್ ಎಲ್ ಸಿ ಎಮ್, ದಿಸ್ ಒನ್ ದಿಸ್ ಟೂ ಈಸ್ ಎಲ್ ಸಿ ಎಮ್. ಸೊ ಟೂ ಇಂಟು ಎ ನೋಡಿ, ಇಲ್ಲಿ ಟೂ ಡಿವೈಡ್ ಬೈ ಟೂ ಈಸ್ ನಾಟ್ ದೇ. ಸೊ ಟೂ ಎ, ಟೂ ಎ ಪ್ಲಸ್ ಬಿ ಪ್ಲಸ್ ಸಿ, ಬಿ ಪ್ಲಸ್ ಸಿ ಇಂಟು ಟೂ, ಇಂಟು ಟೂ ಓಕೆನಾ, ಇಂಟು ಟೂ. ಸೊ ವಾಟ್ ಈಸ್ ದ ಆನ್ಸರ್ ದಿಸ್ ಒನ್? ಟೂ ಎ, ಟೂ ಎ ಪ್ಲಸ್, ಟೂ ಎ ಪ್ಲಸ್ ಬಿ ಪ್ಲಸ್ ಸಿ, ಟೂ ಎ ಪ್ಲಸ್ ಬಿ ಪ್ಲಸ್ ಸಿ ಡಿವೈಡೆಡ್ ಬೈ ವಾಟ್? ಫೋರ್. ನೋಡೋಕ್ಕೆ ಎರಡು ಒಂದೇ ಥರ ಇರುತ್ತೆ, ಬಟ್ ಡಿಫ್ರೆಂಟ್, ಬೇರೆ ಬೇರೆ ಇವೆರಡು, ಈಕ್ವಲ್ ಆಗಲ್ಲ ನೋಡಿ. ಎ ಪ್ಲಸ್ ಬಿ ಇದೆ, ಇಲ್ಲಿ ಟೂ ಎ ಇದೆ, ಸೊ ನಾಟ್ ಈಕ್ವಲ್. ಸೊ ದೇರ್ ಫೋರ್ ವಾಟ್ ಈಸ್ ದ ರಿಸಲ್ಟ್? ಸ್ಟಾರ್ ಈಸ್ ನಾಟ್, ಸ್ಟಾರ್ ಈಸ್ ನಾಟ್ ಅಸೋಸಿಯೇಟಿವ್. ಸೊ ದೇರ್ ಫೋರ್ ಎ ಸ್ಟಾರ್, ನೋಡಿ ಎ ಸ್ಟಾರ್, ಎ ಸ್ಟಾರ್ ಬಿ ಸ್ಟಾರ್ ಸಿ ಈಸ್ ನಾಟ್ ಈಕ್ವಲ್ಸ್ ಟು ಎ ಸ್ಟಾರ್ ಬಿ ಸ್ಟಾರ್ ಸಿ ಆಗುತ್ತೆ, ಬಿ ಸ್ಟಾರ್ ಸಿ. ಸೊ ಸ್ಟಾರ್ ಅನ್ನೋದು ಇದೇನೋ ಅಸೋಸಿಯೇಟಿವ್ ಆಗಿರೋ. ಸೊ ದೇರ್ ಫೋರ್ ಸ್ಟಾರ್ ಈಸ್ ನಾಟ್, ಸ್ಟಾರ್ ಈಸ್ ನಾಟ್, ಸ್ಟಾರ್ ಈಸ್ ನಾಟ್ ನಾಟ್ ಅಸೋಸಿಯೇಟಿವ್. ನೋಡಿದಿರಾ? ಸೊ ಲೈಕ್ ದ್ಯಾಟ್ ಯು ಹ್ಯಾಡ್ ಟು ಸಿಂಪ್ಲಿಫೈ ಮೈ ಡಿಯರ್ ಸ್ಟೂಡೆಂಟ್ಸ್. ಈ ಥರ ನೀವು ಸಿಂಪ್ಲಿಫೈ ಮಾಡಬೇಕು, ಅರ್ಥ ಆಯ್ತಾ? ಸ್ಟಾರ್ ಅನ್ನೋದು ಅಸೋಸಿಯೇಟಿವ್ ಆಗಲ್ಲ, ಸ್ಟಾರ್ ಅನ್ನೋದು ಅಸೋಸಿಯೇಟಿವ್ ಆಗಲ್ಲ. ಸೊ ಎ ಸ್ಟಾರ್ ಬಿ ಗೋಸ್ಟ್ ಎ ಬಿ ಪ್ಲಸ್ ಎ ಪ್ಲಸ್ ಬಿ ಡಿವೈಡ್ ಬೈ ಟು ಓಕೆ. ಸೊ ಸ್ಟಾರ್ ಅನ್ನೋ ಅಸೋಸಿಯೇಟ್ ನೀವು ಯಾವಾಗೂ ಆಗಲಿ ವೆನ್ ಯು ಆರ್ ಸಾಲ್ವಿಂಗ್ ದಿಸ್ ಟೈಪ್ ಆಫ್ ಪ್ರಾಬ್ಲಮ್ಸ್ ಯು ಹ್ಯಾವ್ ಟು ಥಿಂಕ್ ಲೈಕ್ ದ್ಯಾಟ್. ಫಸ್ಟ್ ಎಲಿಮೆಂಟ್ ಸೆಕೆಂಡ್ ಎಲಿಮೆಂಟ್ ಥರ ಥಿಂಕ್ ಮಾಡ್ಬೇಕು. ನೋಡು, ಫಸ್ಟ್ ಎಲಿಮೆಂಟ್ ಸ್ಟಾರ್ ಸೆಕೆಂಡ್ ಎಲಿಮೆಂಟ್ ಈಸಿ ಈಕ್ವಲ್ಸ್ ಟು ಫಸ್ಟ್ ಎಲಿಮೆಂಟ್ ಪ್ಲಸ್ ಸೆಕೆಂಡ್ ಎಲಿಮೆಂಟ್ ಡಿವೈಡ್ ಬೈ ಟು, ಲೈಕ್ ದ್ಯಾಟ್ ಯು ಹ್ಯಾವ್ ಟು ಥಿಂಕ್. ಸೊ ಈ ಥರ ಥಿಂಕ್ ಮಾಡಿದ್ರೆ ಶ್ಯೂರ್ ಇಲ್ ಗೆಟ್, ನಿಮಗೆ ಗ್ಯಾರಂಟಿ ಮಾರ್ಕ್ಸ್ ಬರುತ್ತೆ, ನಿಮಗೆ ಕಷ್ಟ ಕೂಡ ಅನಿಸಲ್ಲ ಓಕೆ. ಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್, ವೆರಿ ವೆರಿ ಇಂಪಾರ್ಟೆಂಟ್. ಸೇಮ್ ಅವಾಗ ಮಾಡಿದ್ವಾ, ಕಾಮಿಟೇಟಿವ್ದು ಅಸೋಸಿಯೇಟಿವ್ದು ಸೇಮ್ ಅದು. ನೋಡಿ, ಲೆಟ್ ಕ್ವಶನ್ ನಂಬರ್ ಫೋರ್, ದಿಸ್ ಈಸ್ ಆಲ್ಸೋ ಅನದರ್ ಕ್ವಶನ್, ಟೂ ಮಾರ್ಕ್ಸ್ ಕ್ವಶನ್ ಫಾರ್ ದ ಪ್ಯಾಸಿಂಗ್ ಪ್ಯಾಕೇಜ್ ಸಿಲ್ಬಸ್ ಒಳಗಿರೋದು ಓಕೆ. ಲೆಟ್ ಸ್ಟಾರ್ ಬಿ ಎ ಬೈನರಿ ಆಪರೇಷನ್ ಆನ್ ಸೆಟ್ ಆಫ್ ರ್ಯಾಷನಲ್ ನಂಬರ್ಸ್ ಡಿಫೈನ್ಡ್ ಬೈ ಎ ಸ್ಟಾರ್ ಬಿ ಇಸ್ ಗೋಸ್ ಎ ಬಿ ಬೈ ಟು. ಅವಾಗ ಎ ಬಿ ಬೈ ಟೂ ಮಾಡಿದ್ವಾ, ಇದು ಎ ಬಿ ಬೈ ಫೋರ್. ಸ್ಟಾರ್ ಈಸ್ ಕಾಮಿಟೇಟಿವ್ ಅಂತ ಪ್ರೂವ್ ಮಾಡಬೇಕು. ಆಲ್ಸೋ ಫೈಂಡ್ ಐಡೆಂಟಿಟಿ ಎಲಿಮೆಂಟ್, ಕಾಮಿಟೇಟಿವ್ ಒನ್ ಮಾರ್ಕು, ಐಡೆಂಟಿಟಿ ಒನ್ ಮಾರ್ಕ್ ಓಕೆನಾ. ಟೂ ಮಾರ್ಕ್ಸ್ ಕ್ವಶನ್ ಓಕೆನಾ. ಅಸೋಸಿಯೇಟಿವ್ ಕೇಳಿದ್ರೆ ಆಲ್ರೆಡಿ ನಾವು ಮಾಡಿದ್ದೀವಿ, ಟೂ ಇದ್ದು ಇಲ್ಲಿ ಟೂ ಫೋರ್ ಬಂದಿದೆ ಅಷ್ಟೇ ಓಕೆನಾ. ಎ ಬಿ ಬಿ ಎ ಬಿ ಸಿ ಬೈ ಎ ಬಿ ಬೈ ಟೂ ಮಾಡಿದ್ವಿ ಅನ್ಸಿ. ಫಸ್ಟ್ ಮಾಡೋಣ, ಏನು ಮಾಡೋಣ? ಫಸ್ಟ್ ಯು ಹ್ಯಾವ್ ಟು ರೈಟ್ ದಟ್ ಒನ್. ಎ ಸ್ಟಾರ್ ಬಿ ಈಸ್ ಈಕ್ವಲ್ಸ್ ಟು ಏನೋ ಕಂಡೀಷನು, ಎ ಬಿ ಬೈ ಫೋರಾ, ಎ ಬಿ ಬೈ ಫೋರ್. ವಾಟ್ ಆರ್ ದ ಎಲಿಮೆಂಟ್ಸ್ ಎ ಕಮ ಬಿ ಬಿಲಾಂಗ್ಸ್ ಟು? ವಾಟ್ ಈಸ್ ದ ಸೆಟ್ ನೋಡಿ, ಇಲ್ಲಿ ಸೆಟ್ ಕೊಟ್ಟಿರ್ತಾನೆ. ಯಾವುದು ಆನ್ ಸೆಟ್? ಆನ್ ಸೆಟ್ ದ ರ್ಯಾಷನಲ್ಸ್, ರ್ಯಾಷನಲ್ ಅಂತಂದರೆ ಕ್ಯೂ. ಅರ್ಥ ಮಾಡ್ಕೊಂಡು ನೀವೇ ಬರೀಬೇಕು ಓಕೆ. ಇದು ಬರೀದಿದ್ರೆ ಕೂಡ ಬರೀರಿ ಓಕೆ. ನೆಕ್ಸ್ಟ್ ಏನು ಮಾಡೋಣ? ಫಸ್ಟ್ ಕಾಮಿಟೇಟಿವ್ ಬರೀ, ಕಾಮಿಟೇಟಿವ್ ಓಕೆ. ಅದು ಎರಡಿದೆ ಅಲ್ವಾ, ಅದಕ್ಕೂ ಸಬ್ ಹೆಡಿಂಗ್ ಹ್ಯಾಡ್ ಟು ರೈಟ್ ಸಬ್ ಹೆಡಿಂಗ್ ಎರಡಿದೆ, ಕಾಮಿಟೇಟಿವ್ ಐಡೆಂಟಿಟಿ. ಕಾಮಿಟೇಟಿವ್ ಏನು? ಫಸ್ಟ್ ಎ ಸ್ಟಾರ್ ಬಿ ಬರೀನಿ. ಎ ಸ್ಟಾರ್ ಬಿ ಈಸ್ ಈಕ್ವಲ್ಸ್ ಟು ಎ ಬಿ ಬೈ ಫೋರ್ ಆಯ್ತಾ, ಎ ಬಿ ಬೈ ಫೋರ್ ಆಯ್ತು. ಅವನೇ ಕೊಟ್ಬಿಟ್ಟಿದೆ, ಇನ್ನೊಂದು ಸಾರಿ ಬರೀರಿ. ನೆಕ್ಸ್ಟ್ ಬಿ ಸ್ಟಾರ್ ಎ ಬರೀರಿ ಅಷ್ಟೇ. ಬಿ ಸ್ಟಾರ್ ಎ ಇದಕ್ಕೋಸ್ಟ್ ಏನಾಗುತ್ತೆ? ವಾಟ್ ಈಸ್ ಯು ಹ್ಯಾವ್ ಟು ಥಿಂಕ್ ಲೈಕ್ ದಟ್. ನಾ ಆಲ್ರೆಡಿ ಟೋಲ್ಡ್ ನೋ, ಫಸ್ಟ್ ಎಲಿಮೆಂಟ್ ಸೆಕೆಂಡ್ ಎಲಿಮೆಂಟ್, ಫಸ್ಟ್ ಎಲಿಮೆಂಟ್ ಸ್ಟಾರ್ ಸೆಕೆಂಡ್ ಎಲಿಮೆಂಟ್ ಏನಾಗುತ್ತೆ? ಫಸ್ಟ್ ಎಲಿಮೆಂಟ್ ಇಂಟು ಇಂಟು ಇವಾಗ ನೋಡಿ ಇಂಟು ಸೆಕೆಂಡ್ ಎಲಿಮೆಂಟ್ ಡಿವೈಡ್ ಬೈ ಫೋರ್. ಇಲ್ಲಿ ಕೂಡ ಅಷ್ಟೇ, ಇದು ಫಸ್ಟ್ ಎಲಿಮೆಂಟ್ ಇವಾಗ, ಇದು ಸೆಕೆಂಡ್ ಎಲಿಮೆಂಟ್ ಇವಾಗ, ಏನಾಗುತ್ತೆ? ಬಿ ಎ ಬೈ ಫೋರ್. ನೋಡಿ ಇವೆರಡು ಸೇಮಾ, ಬಿ ಎ ಬೈ ಫೋರ್, ಎ ಬಿ ಬೈ ಫೋರ್, ಬೋತ್ ಆರ್ ಸೇಮ್. ದೇರ್ ಫೋರ್ ಎ ಸ್ಟಾರ್ ಬಿ ಈಸ್ ಈಕ್ವಲ್ಸ್ ಟು ಎ ಸ್ಟಾರ್ ಬಿ ಈಸ್ ಈಕ್ವಲ್ಸ್ ಟು ಬಿ ಸ್ಟಾರ್ ಎ. ನೋಡಿ ಎಷ್ಟು ಈಸಿಯಾಗಿ ಟೂ ಒನ್ ಮಾರ್ಕ್ ಬಂದ್ಬಿಡಿ. ಸೊ ದೇರ್ ಫೋರ್ ಸ್ಟಾರ್ ಈಸ್ ಕಾಮಿಟೇಟಿವ್, ವೆರಿ ವೆರಿ ಈಸಿ. ಸ್ಟಾರ್ ಈಸ್ ಕಾಮಿಟೇಟಿವ್, ನೋಡಿದ್ರೆ ಎಷ್ಟು ಈಸಿಯಾಗಿದೆ. ಸೊ ನೋಡಿದ್ರೆ ಎಷ್ಟು ಈಸಿಯಾಗಿದೆ, ಸೊ ವೆರಿ ಈಸಿ. ಸೊ ಎ ಸ್ಟಾರ್ ಬಿ ಗೋಸ್ಟು ಬಿ ಸ್ಟಾರ್ ಎ, ಸ್ಟಾರ್ ಈಸ್ ಕಾಮಿಟೇಟಿವ್ ಆಯ್ತಾ. ನಾವು ಐಡೆಂಟಿಟಿ ಮಾಡೋಣ, ಐಡೆಂಟಿಟಿ. ಸೊ ಇದಕ್ಕೆ ಒಂದು ಮಾರ್ಕ್ ಇರುತ್ತೆ, ಇದಕ್ಕೆ ಒಂದು ಮಾರ್ಕ್ ಇರುತ್ತೆ ಐಡೆಂಟಿಟಿಗೆ. ನೋಡಿ ಐಡೆಂಟಿಟಿ, ಸೊ ಐಡೆಂಟಿಟಿ ಹೆಂಗೆ ಸರ್ ಕ್ರಿಯೇಟ್ ಮಾಡ್ತೀರಾ? ಸಿ, ಸೊ ಇವಾಗ ಏನಾಗುತ್ತೆ, ಈ ಅನ್ನೋದು ಐಡೆಂಟಿಟಿ ತೊಗೊಂಬೋಣ. ಈ ಅನ್ನೋದು ಈ ಬಿ ದ ಐಡೆಂಟಿಟಿ ಎಲಿಮೆಂಟ್, ಈ ಬಿ ದ ಐಡೆಂಟಿಟಿ ಎಲಿಮೆಂಟ್ ಅಂತ ತೊಗೊಂಬೋಣ ಓಕೆ. ಈ ಬಿ ದ ಐಡೆಂಟಿಟಿ ಎಲಿಮೆಂಟ್ ಆಯಿತಾ. ಸೊ ಈಗ ಏನಾಗುತ್ತೆ, ಈ ಬಿಲಾಂಗ್ಸ್ ಟು ಕ್ಯೂ,
ಕ್ಯೂ ಅನ್ನೋದು ತಗೋಣ. ಸೊ ಎ ಅನ್ನೋದು ಕ್ಯೂ ಒಳಗಿರುತ್ತೆ ಅಂತ. ಸೊ ಎ ಅನ್ನೋದು ಕ್ಯೂ ಒಳಗಿರುತ್ತೆ. ಸೊ ದೇರ್ ಫಾರ್ ಐಡೆಂಟಿಟಿ ಪ್ರಾಪರ್ಟಿ ಏನು ಸರ್ ಅಂತ ನೋಡಿ, ಎ ಸ್ಟಾರ್ ಈಸ್ ಈಕ್ವಲ್ಸ್ ಟು ಏನೇ ಬರ್ತೆ ಅಂತ. ಇದು ಪ್ರಾಪರ್ಟಿ, ಐಡೆಂಟಿಟಿ ಪ್ರಾಪರ್ಟಿ. ಎ ಸ್ಟಾರ್ ಈ ಈಕ್ವಲ್ಸ್ ಟು ಎ ಅಂತಂದರೆ ಫಸ್ಟ್ ಎಲಿಮೆಂಟ್ ಸ್ಟಾರ್, ಸೆಕೆಂಡ್ ಎಲಿಮೆಂಟ್ ಎ ಇ ಬೈ ಫೋರ್ ಆಗುತ್ತೆ ನೋಡಿ. ಇಲ್ಲಿ ಫೋರ್ ಇದೆ, ಎ ಬಿ ಬೈ ಫೋರ್ ಇದೆ ನೋಡಿದರೆ ಎ ಬಿ ಬೈ. ಸೊ ಎ ಇ ಬೈ ಫೋರ್ ಆಗುತ್ತೆ. ಎ ಇ ಬೈ ಫೋರ್ ಇಸ್ ಈಕ್ವಲ್ಸ್ ಟು ಎ ಕ್ಯಾನ್ಸಲ್ ಮಾಡ್ತೀರಾ, ಎ ಕ್ಯಾನ್ಸಲ್ ಮಾಡಿ. ಸೊ ವಾಟ್ ಈಸ್ ಇ ವ್ಯಾಲ್ಯೂ, ಇ ಈಸ್ ಈಕ್ವಲ್ಸ್ ಟು ಫೋರ್, ಈ ಸೈಡ್ ಬಂದಾಗ ಫೋರ್, ಇ ಈಸ್ ಈಕ್ವಲ್ಸ್ ಟು ಫೋರ್. ಸೊ ಐಡೆಂಟಿಟಿ ಎಲಿಮೆಂಟ್ ಈಸ್ ಈಕ್ವಲ್ಸ್ ಟು ಫೋರ್ ನೋಡಿದಿರಾ. ಈ ಥರ ಮಾಡ್ತಾರೆ ಶೂರ್ ಇಲ್ಲಿ ಗೆಟ್ಟ. ನೀವು ಅಟ್ಲೀಸ್ಟ್ ನಿಮ್ಗೆ ಬರಲಿಲ್ಲ ಅಂತಂದರೆ ಕೂಡ ಐಡೆಂಟಿಟಿ ಎಲಿಮೆಂಟ್ ಈಸ್ ಈಕ್ವಲ್ಸ್ ಟು ಫೋರ್ ಅಂತ ಬರೀರಿ. ಏನಾಗ ಗುರ್ತಿಟ್ಕೊಳ್ಳಿ, ಹೆಂಗೆ ಸರ್ ನಾವು ಗುರ್ತಿಟ್ಕೊಬೋದು ಅಂತಂದರೆ ನೋಡಿ, ಎ ಬಿ ಬೈ ಫೋರ್ ಇರ್ತಲ್ಲ, ಫೋರ್ ಐಡೆಂಟಿ, ಎ ಬಿ ಬೈ ಟು ಇದ್ದರೆ ಟು ಐಡೆಂಟಿಟಿ ಎಲಿಮೆಂಟ್ ಆಗುತ್ತೆ ಆ ಥರ. ಸೊ ವೆರಿ ಈಸಿ ಪ್ರಾಬ್ಲಮ್. ಸೊ ದೇರ್ ಫೋರ್ ಐಡೆಂಟಿಟಿ ಎಲಿಮೆಂಟ್, ಐಡೆಂಟಿಟಿ ಎಲಿಮೆಂಟ್ ಇಸ್ ಈಕ್ವಲ್ಸ್ ಟು ವಾಟ್ ಫೋರ್, ಐಡೆಂಟಿಟಿ ಎಲಿಮೆಂಟ್ ಇದು ಈಕ್ವಲ್ಸ್ ಟು ಫೋರ್ ಲೈಕ್ ದ್ಯಾಟ್ ನೋಡಿ. ಇದಕ್ಕೊಂದು ಮಾರ್ಕು ಇದು ಕೊಡೋಕ್ಕೆ ಚಾನ್ಸಸ್ಸು ಜಾಸ್ತಿ ಇದೆ. ಸೊ ಮೈ ಡಿಯರ್ ಸ್ಟೂಡೆಂಟ್ಸ್, ಡೋಂಟ್ ನೆಗ್ಲೆಕ್ಟ್ ದೀಸ್ ಪ್ರಾಬ್ಲಮ್ಸ್, ವೆರಿ ವೆರಿ ಈಸಿ ನೋಡಿ, ಎಷ್ಟು ಈಸಿಯಾಗಿದೆ. ಇಫ್ ಯು ಹ್ಯಾವ್ ಎನಿ ಡೌಟ್ ಪ್ಲೀಸ್ ಕಾಲ್ ಟು ಮೀ, ಐ ವಿಲ್ ಸಾಲ್ವ್ ಇನ್ ಎ ವೆರಿ ಈಸಿ ಮೆಥಡ್. ಓಕೆ, ನಾನು ಹೇಳ್ತೀನಿ ನಿಮಗೆ. ಸೊ ಡೋಂಟ್ ನೆಗ್ಲೆಕ್ಟ್ ಸ್ಟಡೀಸ್. ಓಕೆ, ಇನ್ ನೆಕ್ಸ್ಟ್ ಮಂತ್ ಶೂರ್ ದೇ ವಿಲ್ ಕಂಡಕ್ಟ್ ದ ಎಕ್ಸಾಮಿನೇಷನ್. ಸೊ ಡೋಂಟ್ ನೆಗ್ಲೆಕ್ಟ್ ದ ಸ್ಟಡೀಸ್ ಆ್ಯಂಡ್ ಪ್ಲೀಸ್ ಪ್ರಾಕ್ಟೀಸ್ ದೀಸ್ ಪ್ರಾಬ್ಲಮ್ಸ್ ಎವ್ರಿ ಡೇ. ಓಕೆ, ಒನ್ ಬೈ ಒನ್ ಬೈ ಸಿಟಿಂಗ್ ಯು ಹೋಮ್ ಓನ್ಲಿ. ಓಕೆ, ಇನ್ ದಿಸ್ ಪ್ಯಾಂಡಮಿಕ್. ಮೈ ಡಿಯರ್ ಸ್ಟೂಡೆಂಟ್ಸ್, ಇಫ್ ಯು ಲೈಕ್ ದಿಸ್ ವೀಡಿಯೋ ಮೀನ್ಸ್ ಪ್ಲೀಸ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಇಫ್ ಯು ಹ್ಯಾವ್ ಎನಿ ಡೌಟ್ ಪ್ಲೀಸ್ ಶೇರ್ ಯುವರ್ ವ್ಯೂಸ್ ಆನ್ ವಾಟ್ಸ್ಆ್ಯಪ್ ಗ್ರೂಪ್, ಅದರ್ವೈಸ್ ಸೆಂಡ್ ದ ಮೆಸೇಜಸ್ ಇನ್ ದಿಸ್ ವೀಡಿಯೋ ಬಿಲೋ. ಓಕೆ, ಥ್ಯಾಂಕ್ ಯು ಮೈ ಡಿಯರ್ ಸ್ಟೂಡೆಂಟ್ಸ್.